ಹಲೋ ನ್ಯೂಸ್ಗೆ ಸ್ವಾಗತ. ಬೆಂಗಳೂರು ಮಹಿಳಾ ಸಾಂತ್ವನ ಕೇಂದ್ರದ ಅಧಿಕಾರಿಗಳ ಹಾಗೂ ಸಿಬ್ಬಂದಿ ವಿರುದ್ಧ ಕ್ರಮ ಜರುಗಿಸುವ ಕುರಿತು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ದೇಶದ ಒಂದು ಇತಿಹಾಸವನ್ನು, ಇತಿಹಾಸದ ದಾಖಲೆ ಪುಟಗಳನ್ನು ನಾವು ನೋಡಿದಾಗ, ತಿರುಚಿದಾಗ ನಮ್ಮ ದೇಶದಲ್ಲಿ ಮಹಿಳೆಗೆ ಒಂದು ಒಳ್ಳೆಯ ಅಪಾರವಾದಂಥ ಗೌರವವಿದೆ, ಅತ್ಯುತ್ತಮವಾದಂಥ ಸ್ಥಾನವಿದೆ. ಆ ಮಹಿಳೆಯರಿಗೆ ಗೌರವ ಕೊಡೋದು ನಮ್ಮೆಲ್ಲರ ಕರ್ತವ್ಯ. ಆದರೆ ಈ ಒಂದು ನಾಡಿನಲ್ಲಿ, ಬಸವಣ್ಣನವರು ಹುಟ್ಟಿದಂಥ ಒಂದು ನಾಡಿನಲ್ಲಿ, ಇವತ್ತು ಈ ರಾಜ್ಯದಲ್ಲಿ ಬೆಂಗಳೂರಿನ ನಿಮಾನಿಸತಕ್ಕಂಥ ಒಂದು ಮಹಿಳೆಯರಿಗೆ ಆಶ್ರಯ ನೀಡ್ತಕ್ಕಂಥ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಿಂದ ಬರ್ತಕ್ಕಂಥ ಒಂದು ಆ ಮಹಿಳೆಯರ ನಿರಾಶ್ರಿತ ಕೇಂದ್ರದಲ್ಲಿ ಅಲ್ಲಿರ್ತಕ್ಕಂಥ ಕೆಲವೊಂದು ಅಧಿಕಾರಿಗಳು ಮಹಿಳೆಯರ ಮೇಲನ್ನ ವಿಷಾವಟಿಕೆಗೆ ತಳ್ತಕ್ಕಂಥ ಒಂದು ವಿಚಾರ, ಅದೇ ರೀತಿ ಮಹಿಳೆಯರ ಮೇಲೆ ದಿನನಿತ್ಯ ಶೋಷಣೆ ಅತ್ಯಾಚಾರವನ್ನು ಎಸಗಿ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಹಾಗೂ ವಿದೇಶಕ್ಕೆ ಅವರನ್ನು ವಿಷಾವಟಿಕೆಗೆ ಮಾಡಲಿಕ್ಕೆ ಅವರು ಈ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಾಂತ್ವನ ಕೇಂದ್ರದ ಅಧಿಕಾರಿಗಳು ಕಳಿಸ್ತಾ ಇದ್ದಾರೆ. ಬಂಧುಗಳಿಗೆ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ಬೇಲಿನೇ ಎದ್ದು ಹೊಲ ಮೇದಂಥ ಒಂದು ಪರಿಸ್ಥಿತಿ ಇವತ್ತು ಇಲ್ಲಿ ಇವತ್ತು ಈ ರಾಜ್ಯದಲ್ಲಿ ಉಂಟಾಗಿದೆ ಬಂಧುಗಳೇ. ಯಾಕಂದರೆ ಇಡೀ ನಾಡಿನ ಜನಕ್ಕೆ ಇದು ಅನ್ಯಾಯವಾಗಿದೆ, ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿದೆ. ಹೆಣ್ಣು ಮಕ್ಕಳನ್ನು ಭಾಳ ಪ್ರಾಮಾಣಿಕವಾಗಿ ಪೂಜನೀಯ ಸ್ಥಾನದಲ್ಲಿ ಕಾಣಬೇಕಾದಂಥ ನಮ್ಮ ಅಧಿಕಾರಿಗಳು ಅವರನ್ನು ಮನಸ್ಸಿಗೆ ಬಂದಂತೆ ಭೋಗದ ವಸ್ತುವನ್ನಾಗಿ ಬಳಸಿಕೊಂಡು ವಿದೇಶಕ್ಕೆ ಅವ್ರನ್ನ ರಫ್ತು ಮಾಡ್ತಕ್ಕಂಥ ಒಂದು ಜಾಲ ಬೆಂಗಳೂರಿನಲ್ಲಿ ಇವಾಗ ಸುದ್ದಿವಾಹಿನಿಯಲ್ಲಿ ಇದೆ. ಬಂಧುಗಳೇ, ಪವರ್ ಟಿವಿ ಅಂತಕ್ಕಂಥ ಖಾಸಗಿ ವಾಹಿನಿ ಅವರು 16 ವರ್ಷವಾಗಿ ನಿರಂತರವಾಗಿ ಮಹಿಳೆಯರ ಮೇಲೆ ದೌರ್ಜನ್ಯ ನಡ್ಕೊಂಡು ಬಂದಿದ್ದಾರೆ. ಈ ಒಂದು ವಿಚಾರವಾಗಿ ದಲಿತ ಸಂಘರ್ಷ ಸಮಿತಿ ಸಂತಾಪದ ಇದರ ಸಂಪೂರ್ಣ ಖಂಡಿಸ್ತಾ ಇದೆ ಬಿಜಾಪುರ ವ್ಯಕ್ತಿಯಿಂದ. ಅದಕ್ಕೆ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಜಯಮಾಲರವರು ಕೂಡಲೇ ಇವರ ಮೇಲೆ ಯೋಗ್ಯವಾದಂಥ ಕಾನೂನು ಕ್ರಮ ಕೈಗೊಂಡು ಇವರನ್ನ ಸೇವೆಯಿಂದ ಅಮಾನತು ಮಾಡಬೇಕು, ಆ ಅನ್ಯಾಯಕ್ಕೊಳಗಂಥ ಮಹಿಳೆಯರನ್ನು ನ್ಯಾಯಿಸಬೇಕು. 1700ಕ್ಕೂ ಅಧಿಕ ಮಹಿಳೆಯರು ಈಗ ನಾಪತ್ತೆಗಿದ್ರು, ಅವರನ್ನು ಕರೆತಂದು ಆ ಕೇಂದ್ರ ಸ್ಥಾನದಲ್ಲಿ ಬಿಡಬೇಕು. ಇಲ್ಲಿ ಕಂದ್ರೆ ಅವರ ಒಂದು ಹುದ್ದೆಗೆ ರಾಜೀನಾಮೆ ಕೊಡಬೇಕಂತಂದ್ರೆ ಮನೆ ಜಯಮಾಲರ್ ಅವರಿಗೆ ನಾನು ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು ಯಮನಪ್ಪ ಸಿದ್ದರೆಡ್ಡಿ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷರು ವಿಜಯ್.